ಬಾಲಿವುಡ್ ನ ಕಿಂಗ್ ಖಾನ್ ಶಾರುಖ್ ಅಭಿನಯದ ಪಠಾಣ್ ಸಿನಿಮಾ ಹೇಗಿದೆ ಈ ಚಿತ್ರದಲ್ಲಿ ದೇಶಭಕ್ತಿಯ ಕಥೆ ಇದ್ಯಾ ಶಾರುಖ್ ಖಾನ್ ಈ ಚಿತ್ರದಲ್ಲಿ ಏನು ಪಾತ್ರ ಮಾಡುತ್ತಿದ್ದಾರೆ ದೀಪಿಕಾ ಪಡುಕೋಣೆ ಈ ಚಿತ್ರದಲ್ಲಿ ಪಾಕಿಸ್ತಾನಿ ಹುಡುಗಿನ ಜಾನ್ ಅಬ್ರಹಿಂ ಚಿತ್ರದಲ್ಲಿ ರಾ ಏಜೆಂಟ್ ಅಲ್ವೇ ಹಾಗಾದ್ರೆ ಶಾರುಖ್ ಖಾನ್ ಇಲ್ಲಿ ಐಎಸ್ಐ ಏಜೆಂಟ್ ಪಾತ್ರ ಮಾಡಿದ್ದಾರಾ ನಿಜವಾಗ್ಲೂ ಪಠಾಣ್ ಚಿತ್ರದಲ್ಲಿ ಹಾಗಾದ್ರೆ ಏನಿದೆ ಸಲ್ಮಾನ್ ಖಾನ್ ಕೂಡ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರಂತೆ ಹೌದಾ ಎಲ್ಲಾ ವಿಷಯಗಳನ್ನು ತಿಳಿಯೋದಕ್ಕೆ ಪಠಾಣ್ ಚಿತ್ರದ ರಿವ್ಯೂ ಇಲ್ಲಿದೆ ನೋಡಿ ಪಠಾಣ್ ಸಿನಿಮಾ ಮೇಲ್ನೋಟಕ್ಕೆ ಒಂದು ಎಂಟರ್‌ಟೈನಿಂಗ್ ಸಿನಿಮಾ ರೀತಿ ಕಾಣ್ತಾ ಇದೆ ಆದ್ರೆ ಈ ಚಿತ್ರದ ಕಥೆ ತುಂಬಾ ಆಳಕ್ಕಿದೆ ಇದನ್ನ ಸೂಕ್ಷ್ಮವಾಗಿ ಗಮನಿಸಬೇಕಾಗಿಲ್ಲ ಎಲ್ಲವನ್ನ ಕೂಡ ಇಲ್ಲಿ ಎಳೆಎಳೆಯಾಗಿಯೇ ಬಿಚ್ಚಿಡಲಾಗಿದೆ ಪಕ್ಕದ ರಾಷ್ಟ್ರ ಪಾಕಿಸ್ತಾನ ನಡೆಸುವಂತ ಬಯಾಲಜಿಕಲ್ ವಾರ್ ಮೇಲೆ ಇಲ್ಲಿ ಬೆಳಕು ಚೆಲ್ಲಲಾಗಿದೆ ಪಠಾಣ್ ಒಂದು ವಿಶೇಷ ಸಿನಿಮಾ ಆಗಿ ನಿಮ್ಮ ಮುಂದೆ ಬಂದಿದೆ ಡೈರೆಕ್ಟರ್ ಸಿದ್ಧಾರ್ಥ್ ಆನಂದ್ ಈ ಚಿತ್ರದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಬಯಾಲಜಿಕಲ್ ವಾರ್ ಮೇಲೆ ಕಥೆಯನ್ನ ಮಾಡಿದ್ದಾರೆ ಈ ಕಥೆ ನಿಜಕ್ಕೂ ನಮ್ಮಲ್ಲಿ ಭಯವನ್ನ ಹುಟ್ಟಿಸುತ್ತೆ ಸಣ್ಣ ಆತಂಕವನ್ನ ಹೆಚ್ಚು ಮಾಡುತ್ತೆ ಪಠಾಣ್ ಚಿತ್ರದಲ್ಲಿ ಆ ಒಂದು ವಿಷಯ ಇಡೀ ಕಥೆಗೆ ಮೂಲ ಆಗಿದೆ ಕಾಶ್ಮೀರ ಬೇಕು ಅನ್ನುವಂತ ಪಾಕಿಸ್ತಾನ ಏನೆಲ್ಲ ಮಾಡುತ್ತೆ ಅನ್ನೋದನ್ನ ಈ ಕಥೆಯಲ್ಲಿ ಚಿತ್ರಿಸಲಾಗಿದೆ ನಿಜ ಆ ಒಂದು ಕಥೆಯಲ್ಲಿ ಪಾಕಿಸ್ತಾನ ಬಯಾಲಜಿಕಲ್ ವಾರ್ ಮಾಡುತ್ತದೆ ಅದಕ್ಕಾಗಿ ಸ್ಮಾಲ್ ಪಾಕ್ಸ್ ವೈರಸ್ ಅನ್ನು ಏನಷ್ಟು ಪ್ರಬಲ ಅಸ್ತ್ರವನ್ನಾಗಿ ಮಾಡ್ಕೊಳ್ಳುತ್ತೆ ಇನ್ನು ರಷ್ಯಾ ದೇಶದಲ್ಲಿ ಇರುವಂತ ಈ ವೈರಸ್ ತಂದು ದೆಹಲಿ ಮೇಲೆ ಬಯಾಲಜಿಕಲ್ ವಾರ್ ಶುರು ಮಾಡುತ್ತೆ ಇದು ಪಠಾಣ್ ಚಿತ್ರದ ಒಟ್ಟು ತಿರುಳು ಪಠಾಣ್ ಒಬ್ಬ ಅನಾಥ ಹುಡುಗ ಇತನಿಗೆ ದೇಶವೇ ಇಲ್ಲ ಸೇನೆ ಸೇರುವಂತ ಪಠಾಣ್ ಮುಂದೆ ರಾ ಏಜೆಂಟ್ ಆಗ್ತಾನೆ ಈ ಪಠಾಣ್ ಹೋರಾಡೋದು ಪಾಕಿಸ್ತಾನದ ವಿರುದ್ಧ ಪಾಕ್ ಕುತಂತ್ರದ ವಿರುದ್ಧ ಇನ್ನು ದೀಪಿಕಾ ಪಡುಕೋಣೆ ಈ ಚಿತ್ರದಲ್ಲಿ ಪಾಕಿಸ್ತಾನದ ನಿವಾಸಿಯ ಪಾತ್ರವನ್ನ ನಿರ್ವಹಿಸಿದ್ದಾರೆ ಇದಕ್ಕೂ ಹೆಚ್ಚಾಗಿಯೇ ಪಾಕ್ ಪರ ಐಎಸ್ಐ ಏಜೆಂಟ್ ಆಗಿಯೂ ಕೂಡ ಕಾಣಿಸಿಕೊಂಡಿದ್ದಾರೆ ಈಕೆ ಚಿತ್ರದಲ್ಲಿ ಪಠಾಣ್ ಪ್ರೀತಿಸುವಂತಹ ಪ್ರೇಯಸಿಯೂ ಕೂಡ ಆಗಿದ್ದಾರೆ ಪಠಾಣ್ ಚಿತ್ರದಲ್ಲಿ ರಕ್ತಬೀಜ ವೈರಸ್ ಕಥೆ ಇದೆ ಇದು ಇಡೀ ಚಿತ್ರದ ಪ್ರಮುಖ ಅಂಶವೂ ಆಗಿದೆ ಪಾಕಿಸ್ತಾನ ನೇಮಿಸಿರುವಂತಹ ಕಾಂಟ್ರಾಕ್ಟ್ ಟೆರರಿಸ್ಟ್ ಗಳನ್ನ ಮಾಡುವಂತಹ ಪ್ಲಾನ್ ಇದಾಗಿದೆ ಇದನ್ನ ಭೇದಿಸೋದೆ ಇಡೀ ಚಿತ್ರದ ಕಥೆ ಅಂತಲೇ ಹೇಳಬಹುದು ಇನ್ನು ಜಾನ್ ಅಬ್ರಹಿಂ ಇಲ್ಲಿ ಜಿಮ್ ಪಾತ್ರ ನಿರ್ವಹಿಸಿದ್ದಾರೆ ರಾ ಮೂಲಕ ಭಾರತಕ್ಕೆ ಕೆಲಸ ಮಾಡುವಂತಹ ವೀರ ಸೇನಾನಿ ಪಾತ್ರವನ್ನ ಮಾಡಿದ್ದಾರೆ ದೇಶ ತನಗೆ ಏನೂ ಮಾಡಲೇ ಇಲ್ಲ ಎಂದು ತಿರುಗಿ ಬೀಳೋ ಪಾತ್ರದಲ್ಲಿ ಜಾನ್ ಇಲ್ಲಿ ಅಭಿನಯಿಸಿದ್ದಾರೆ ಇನ್ನು ಪಠಾಣ್ ಚಿತ್ರದಲ್ಲಿ ಸಲ್ಮಾನ್ ಖಾನ್ ಕೂಡ ಇದ್ದಾರೆ ಈ ಹಿಂದಿನ ಟೈಗರ್ ಜಿಂದಾ ಹೈ ಚಿತ್ರದಲ್ಲಿ ಸಲ್ಮಾನ್ ವೀರ ಸೇನಾನಾಗಿ ಕಾಣಿಸಿಕೊಂಡಿದ್ರು ಅದೇ ಪಾತ್ರವೇ ಈ ಕಥೆಗೂ ಕೂಡ ಕನೆಕ್ಟ್ ಮಾಡಲಾಗಿದೆ ಇನ್ನು ಡಿಂಪಲ್ ಕಪಾಡಿಯಾ ಈ ಚಿತ್ರದಲ್ಲಿ ಪಠಾಣ್ ಬಾಸ್ ಆಗಿ ಅಭಿನಯಿಸಿದ್ದಾರೆ ಇವರ ಪಾತ್ರವು ಇಲ್ಲಿ ವಿಶೇಷವಾಗಿದೆ ದೇಶ ಉಳಿಸಲು ಹೋರಾಡುವಂತಹ ಬಾಸ್ ಆಗಿ ಕಾಣಿಸಿಕೊಂಡಿದ್ದಾರೆ ಒಟ್ಟಾರೆ ಪಠಾಣ್ ಒಂದು ದೇಶಭಕ್ತಿಯ ಸಿನಿಮಾನೇ ಆಗಿದೆ ಆದ್ರೆ ಇದನ್ನ ಎಲ್ಲರೂ ಕೂಡ ಒಪ್ಪಿಕೊಳ್ತಾರಾ ಅನ್ನೋದೇ ಸದ್ಯದ ಪ್ರಶ್ನೆಯಾಗಿದೆ ಎಲ್ಲಾ ಸಾಮಾಜಿಕ ಜಾಲತಾಣಗಳಲ್ಲೂ ಲಭ್ಯ ಜೀ ಕನ್ನಡ ನ್ಯೂಸ್.